ಗೈಸ್, ಇದೇ ಕ್ವಶನ್ ಅಲ್ಲೇ, ಇದೇ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಮೆಥಡ್ ಅಲ್ಲೇ ನಮಗೆ ರಿಸ್ಕ್ ಫ್ರೀ ಅನಾಲಿಸಿಸ್ ಇನ್ ಕ್ಯಾಪಿಟಲ್ ಬಜೆಟಿಂಗ್ ಅಲ್ಲಿ ಇನ್ನೂ ಒಂದು ಕ್ವಶನ್ ಇದೆ. ಇದು ಕೂಡ ಎಕ್ಸಾಮಿನೇಷನ್ಗೆ ಕೇಳಿರ್ತಕ್ಕಂಥ ಕ್ವಶನ್. ಏನಿದೆ ಅಂತ ಓದ್ತೀನಿ. ಫ್ರಮ್ ದ ಫಾಲೋಯಿಂಗ್ ಪರ್ಟಿಕ್ಯುಲರ್ಸ್ ಅಸರ್ಟೈನ್ ವಿಚ್ ಪ್ರಾಜೆಕ್ಟ್ ಈಸ್ ಮೋರ್ ರಿಸ್ಕಿ ಆನ್ ದ ಬೇಸಿಸ್ ಆಫ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂಡ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್. ಪ್ರಾಜೆಕ್ಟ್ ಎಕ್ಸ್ ದು, ಪ್ರಾಜೆಕ್ಟ್ ವೈ ದು ಕ್ಯಾಶ್ ಇನ್ಫ್ಲೋಸ್ ಮತ್ತೆ ಪ್ರಾಬಬಿಲಿಟಿ ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ಎಕ್ಸ್ ದು, ಪ್ರಾಜೆಕ್ಟ್ ವೈ ದು. ನಾವು ಏನ್ ಮಾಡಬೇಕಪ್ಪ ಅಂದ್ರೆ, ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂಡ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್. ನೋಡಿ, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಬೇಕು ಅಂದ್ರೆ ನಮಗೆ ಮೀನ್ ಕ್ಯಾಲ್ಕುಲೇಟ್ ಮಾಡಬೇಕು. ಮೀನ್ ಹೆಂಗ್ ಕ್ಯಾಲ್ಕುಲೇಟ್ ಮಾಡೋದು ನೋಡಿ. ಮೀನ್ ಕ್ಯಾಲ್ಕುಲೇಟ್ ಮಾಡೋದು ಸಮೇಷನ್ ಎಫ್ ಎಕ್ಸ್ ಡಿವೈಡೆಡ್ ಬೈ ಎನ್ ಅಂತ ಹೇಳ್ತೀವಿ. ಇಲ್ಲಿ ಎಕ್ಸ್ ಅಂತ ಹೇಳಿದ್ರೆ ಕ್ಯಾಶ್ ಇನ್ಫ್ಲೋ, ಎಫ್ ಅಂತ ಹೇಳಿದ್ರೆ ಏನಂದ್ರೆ ಪ್ರಾಬಬಿಲಿಟಿ ಅಂದ್ರೆ ಎಫ್ ಅಂತ ಹೇಳ್ತೀವಿ. ಫಸ್ಟ್ ಕೆಲಸ ಏನಪ್ಪಾ ಅಂದ್ರೆ ಈ ಎಫ್ ಅನ್ನ ಟೋಟಲ್ ಮಾಡ್ಕೊಳ್ಬೇಕು. ಯಾವಾಗ್ಲೂ ಒನ್ ಅಂತ ಬರುತ್ತೆ, ಇದನ್ನ ಎನ್ ಅಂತ ಹೇಳ್ತೀವಿ. ಸೊ ಒನ್ ಅಂತ ಹೇಳ್ತೀವಿ, ಓಕೆನಾ. ಈಗ ಎಫ್ ಇಂಟು ಎಕ್ಸ್ ಮಾಡಿದ್ರೆ ನೋಡಿ, ಕ್ಯಾಲ್ಕುಲೇಟರ್ ತಗೊಳ್ಳಿ, 2500 ಇಂಟು 0.2 ಮಾಡಿದ್ರೆ ನಮಗೆ 500 ಬರುತ್ತೆ. 4800 ಇಂಟು 0.3 ಈಸ್ 1440. 7000 ಇಂಟು 0.3 ಈಸ್ 2100. 8200 ಇಂಟು 0.2 ಈಸ್ 1640. ಫಸ್ಟ್ ಇದನ್ನ ಟೋಟಲ್ ಮಾಡೋಣ. 4, 8, 7, 11, 16, 5 ನೋಡಿ, 5680 ರೂಪಾಯಿ ಬಂತು. ಈಗ ಫಸ್ಟ್ ಪ್ರಾಜೆಕ್ಟ್ ಎಕ್ಸ್ ಮಾಡ ಮೀನು 5680 ಡಿವೈಡೆಡ್ ಬೈ 1 ಅಂದ್ರೆ 5680 ಬರುತ್ತೆ. ಈಗ ಏನ್ ಮಾಡಬೇಕು ಅಂದ್ರೆ ಡಿವಿಯೇಷನ್ ತೆಗೆಯಬೇಕು. ಎಕ್ಸ್ ಮೈನಸ್ ಎಕ್ಸ್ ಮೀನ್, ಎಕ್ಸ್ ಅಂದ್ರೆ ಈ ಅಂಬರ್ಸ್, ಮೀನ್ ಅಂತ ಹೇಳಿದ್ರೆ 5680 ರೂಪೀಸ್. ಈಗ 2500 ಮೈನಸ್ 5680 ಮಾಡಿದ್ರೆ ನಮಗೆ ಮೈನಸ್ 3180. 4800 ಮೈನಸ್ 5680 ಈಸ್ ಮೈನಸ್ 880. 7000 ಮೈನಸ್ 5680 ಈಸ್ ಪ್ಲಸ್ 1320. 8200 ಮೈನಸ್ 5680 2520. ಇಷ್ಟು ನಂಬರ್ಸ್ ಬಂತು. ಈಗ ಈ ನಂಬರ್ಸ್ ನ ಏನ್ ಮಾಡಬೇಕು, ಸ್ಕ್ವೇರ್ ಮಾಡಬೇಕು. ಸ್ಕ್ವೇರ್ ಮಾಡಿದ್ರೆ 3180 ಇಂಟು ನೋಡಿ 10 crore ಅಥವಾ 1 crore 1,12,400. ತುಂಬಾ ಸಿಂಪಲ್ ಆಗಿ ಹೇಳಬಹುದು. 1 crore 1,12,400. 880 ಇಂಟು 880 ಈ 77,74,400. ಇದು ಈಸಿ ಆಗಿದೆ. 1320 ಇಂಟು 1320 17,42,400. 2520 ಇಂಟು 2520 63,50,400. ಇಷ್ಟನ್ನು ಟೋಟಲ್ ಮಾಡ ಬೇಕಾಗಿಲ್ಲ. ಎಕ್ಸ್ ಸ್ಕ್ವೇರ್ ಟೋಟಲ್ ಮಾಡಬೇಡಿ. ಈಗ ಏನ್ ಮಾಡಬೇಕು, ಎಕ್ಸ್ ಸ್ಕ್ವೇರ್ ಇಂಟು ಎಫ್ ಮಾಡ. ಎಕ್ಸ್ ಸ್ಕ್ವೇರ್ ಇಂಟು ಎಫ್, ಈಗ ಹೆಂಗೋ ನನ್ನ ಹತ್ರ ಈ ನಂಬರ್ ಇದೆ, ಇಂಟು 0.2 ಮಾಡಿದ್ರೆ ನಮಗೆ 12,70,080 ರುಪೀಸ್. 12,70,080 ರುಪೀಸ್. ಈಗ 17,42,400 ಇಂಟು 0.3 5,22,720. ಈಗ 7,74,400 ಇಂಟು 0.3 ಈಸ್ 2,32,320 ರುಪೀಸ್. 1 crore 1,12,400 ಇಂಟು 0.2 ಈಸ್ 20,42,480. ಈಗ ಇಷ್ಟನ್ನು ಟೋಟಲ್ ಮಾಡ. ಟೋಟಲ್ ಮಾಡಿದ್ರೆ 522,720 12,70,080 ಯು ಗೆಟ್ 40,87,67,600.
ಈ ಆನ್ಸರ್ ಬಂತು. ಈ ಆನ್ಸರ್ ಬಂದಿದ ತಕ್ಷಣ ನಾವು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಫ್ ಎಕ್ಸ್ ಮಾಡಬಹುದು. 40,067,600 ಡಿವೈಡೆಡ್ ಬೈ 1 ಹೋಲ್ ರೂಟ್. ನೋಡಿ ರೂಟ್ ಅದಕ್ಕೆ 2016.83 ಬರ್ತಾ ಇದೆ ಆನ್ಸರ್. ಇಷ್ಟು ಇಟ್ಬಿಟ್ಟಿದ್ದೀನಿ. ಈಗ ಈಸಿಯಾಗಿ ಬಂತು ಎಕ್ಸ್ ದು. ಹಾಗಾದ್ರೆ ಕೋ ಎಫಿಷಿಯಂಟ್ ಆಫ್ ವೇರಿಯೇಷನ್ ಎಕ್ಸ್ ಪ್ರಾಜೆಕ್ಟ್ ದು ಎಷ್ಟು ಬರುತ್ತೆ ಅಂದ್ರೆ ನೋಡಿ 2016.83 ಡಿವೈಡೆಡ್ ಬೈ 5,680 ಇಂಟು 100 ಮಾಡಿದ್ರೆ 5680 ಇಂಟು 100 35.50% ಇದು ಆನ್ಸರ್. ಈಗ ಹೇಗೆ ನಾವು ಪ್ರಾಜೆಕ್ಟ್ ಎಕ್ಸ್ ಮಾಡಿದ್ವಿ ಸೇಮ್ ಅದೇ ತರಾನೇ ಪ್ರಾಜೆಕ್ಟ್ ವೈ ಮಾಡುವಂಥದ್ದು. ಫಸ್ಟ್ ಎಕ್ಸ್ ಇಂಟು ಎಫ್ಎಕ್ಸ್ ಮಾಡ್ಕೊಳ್ಳೋಣ. 2800 ಇಂಟು 0.1 ಈಸ್ 280. 4500 ಇಂಟು 0.4 1800. 6300 ಇಂಟು 0.4 ಈಸ್ 2520. 8400 ಇಂಟು 0.1 ಈಸ್ 840. ಈಗ ಎಫ್ಎಕ್ಸ್ ಟೋಟಲ್ ಮಾಡಿಕೊಂಡ್ರೆ 14-1 ಕ್ಯಾರೀಸ್ 14-22-24 5,440. ಒಂದ್ಸರಿ ಚೆಕ್ ಮಾಡೋಣ. 280,800 2520 840. ಎಸ್, 100% ಕರೆಕ್ಟ್ ಆಗಿದೆ. ಈಗ ವೈ ಮೀನ್ ಕ್ಯಾಲ್ಕುಲೇಟ್ ಮಾಡಿದ್ರೆ 5,440 ಡಿವೈಡೆಡ್ ಬೈ 1 ಯು ಗೆಟ್ 5,440 ಓನ್ಲಿ. ಈಗ ಎಕ್ಸ್ ಮೈನಸ್ ಎಕ್ಸ್ ಮೀನ್ ಅಥವಾ ವೈ ಮೈನಸ್ ವೈ ಮೀನ್ ವಾಟ್ ಎವರ್ ಇಟ್ ಈಸ್, ಇಲ್ಲಿ ವೈ ವ್ಯಾಲ್ಯೂಸ್ ಅಂತ ಹೇಳ್ತೀವಿ. ಬರೋದನ್ನ ಮೀನ್ ಅನ್ನ 5,440 ಅಂತ ಹೇಳ್ತೀವಿ. 2800 ಮೈನಸ್ 5,440 ಮೈನಸ್ 2,640. 4,500 ಮೈನಸ್ 5,440 ಮೈನಸ್ 940. 6,300 ಮೈನಸ್ 5,440 ಈಸ್ ಪ್ಲಸ್ 860. 8,400 ಮೈನಸ್ 5,440 ಪ್ಲಸ್ 2,960. ಈಗ ಇವುಗಳನ್ನ ಸ್ಕ್ವೇರ್ ಮಾಡ್ಕೋಬೇಕು. ಸ್ಕ್ವೇರ್ ಮಾಡ್ಕೊಂಡ್ರೆ ಆಸ್ ಐ ಟೋಲ್ಡ್ ಯು ಯು ವಿಲ್ ಗೆಟ್ ಎ ಕ್ರೇಜಿ ನಂಬರ್ಸ್. ವಾಟ್ ಎವರ್ ಇಟ್ ಈಸ್ ಯು ವಿಲ್ ಗೆಟ್ 69,69,600. 940 ಇಂಟು 940 ಈಸ್ 8,83,600. 860 ಇಂಟು 860 ಈಸ್ 7,39,600. 2960 ಇಂಟು 2960 ಯು ವಿಲ್ ಗೆಟ್ 87,61,600. ಈಗ ಇದನ್ನ ಟೋಟಲ್ ಮಾಡಿದ್ರೆ 883,600 69,69,600 ಯುಲ್ ಗೆಟ್ 1,73,54,400. ಈಗ ನಮಗೆ ಎಫ್ ಎಕ್ಸ್ ಸ್ಕ್ವೇರ್ ಇದು ಟೋಟಲ್ ಅವಶ್ಯಕತೆನೇ ಇರಲಿಲ್ಲ, ಮಾಡಿಬಿಟ್ವಿ ಇರಲಿ ಪರವಾಗಿಲ್ಲ. ಎಕ್ಸ್ ಸ್ಕ್ವೇರ್ ಇಂಟು ಎಫ್ ಮಾಡಿದ್ರೆ 69,69,600 ಇಂಟು 0.1 ಇದು 6,96,960. 883,600 ಇಂಟು 0.4 3,53,440. 739,600 ಇಂಟು 0.4 ಈಸ್ 2,95,840. 87,61,600 ಇಂಟು 0.1 ಈಸ್ 8,79,160. ಟೋಟಲ್ ಮಾಡೋಣ. 295,840 353,440 696,960. ಸೊ ಯು ಗೆಟ್ 22,22,400 ಅಂದ್ರೆ 22,22,400 ರೂಪಾಯಿ ಬರ್ತಾ ಇದೆ. ಈಗ ನಾವು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಆಫ್ ವೈ ಇದು 22,22,400 ಡಿವೈಡೆಡ್ ಬೈ 1 ಹೋಲ್ ರೂಟ್. ಡಿವೈಡೆಡ್ ಬೈ 1 ಅಂದ್ರೆ ಸೇಮ್ ಬರುತ್ತೆ. 22,22,400 ಗೆ ರೂಟ್ ಮಾಡಿದ್ರೆ 1,490.77. ಈಗ ಕೋ ಎಫಿಷಿಯಂಟ್ ಆಫ್ ವೇರಿಯೇಷನ್ ವೈದು 1,490.77
ಡಿವೈಡೆಡ್ ಬೈ 5440 ಮೀನು ಇಂಟು 100 ಇಂಟು 100 ಯು ವಿಲ್ ಗೆಟ್ 27.41%. ಈಗ ಯಾವ್ದು ಕಡಿಮೆ ಇದೆ ನೀವೇ ಹೇಳಿ ನೋಡಿ. ವೈದ್ ಕಡಿಮೆ ಇದೆಯಾ, ಎಕ್ಸ್ ಕಡಿಮೆ ಇದೆಯಾ? ವೈದ್ ಕಡಿಮೆ ಇದೆ, ಎಕ್ಸ್ ದು ಜಾಸ್ತಿ ಇದೆ. ಅಂದ್ರೆ ಹಿಯರ್ ಸಿನ್ಸ್ ಕೋಎಫಿಷಿಯಂಟ್ ಆಫ್ ವೇರಿಯೇಷನ್ ಆಫ್ ಎಕ್ಸ್ ಪ್ರಾಜೆಕ್ಟ್ ಈಸ್ ಹೈಯರ್ ಕಂಪೇರ್ ಟು ಪ್ರಾಜೆಕ್ಟ್ ವೈ, ಸೊ ದೇರ್ ಫೋರ್ ಪ್ರಾಜೆಕ್ಟ್ ಎಕ್ಸ್ ಈಸ್ ಮೋರ್ ರಿಸ್ಕಿಯರ್ ಈಸ್ ಮೋರ್ ರಿಸ್ಕಿ ಅಂತ ಬರೀದೀವಿ. ಇಷ್ಟು ಬರೆದ್ರೆ ಸರ್ 12 ಮಾರ್ಕ್ಸ್ ಬರುತ್ತೆ ಸರ್, 12 ಮಾರ್ಕ್ಸ್ ಯಾರಿಗುಂಟು ಯಾರಿಗಿಲ್ಲ ತಗೊಳ್ಳಿ.